ಈ ಮಾಧ್ಯಮ ಏನು ಬ್ರ್ಯಾಂಡ್ ಬ್ಯಾಂಗ್ಳೂರು ಅಂತ ಎನ್ನುವ ಪರಿಕಲ್ಪನೆ ನನಗೆ ತುಂಬ ಇಷ್ಟ ಆಗಿತ್ತು. ನಾನು ಈ ಬ್ರ್ಯಾಂಡ್ ಬ್ಯಾಂಗ್ಳೂರು ಎನ್ನುವ ಪರಿಕಲ್ಪನೆಯನ್ನು ನನ್ನ ಜೊತೆ ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರ ಶ್ರೀನಿವಾಸ್ ಸಿಂಗ್ದಾಜ್ ಅವರು ಹಂಚಿಕೊಂಡಿದ್ರು. ಆಗ ನಾನು ಹೇಳಿದ್ದೆ ಅವರಿಗೆ ಇದು ಅತ್ಯಂತ ಒಳ್ಳೆಯ ಒಂದು ಕಾನ್ಸೆಪ್ಟು, ಬಟ್ ಮಂಗಳೂರಿನ ಪ್ರಸ್ತುತ ಸನ್ನಿವೇಶಕ್ಕೆ ಇದು ಬಹಳ ಅಗತ್ಯವಾಗಿದೆ ಮತ್ತು ಔಚಿತ್ಯಪೂರ್ಣ ಆಗಿದೆ ಹೇಳಿದೆ. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಕಡೆಯಿಂದ ಮಾಧ್ಯಮ ಒಬ್ಬ ಪ್ರತಿನಿಧಿಯಾಗಿ ನಮ್ಮ ಕಡೆಯಿಂದ ಯಾವ ರೀತಿಯೆಲ್ಲ ಪ್ರೋತ್ಸಾಹ ಬೇಕು ಅದನ್ನು ಪ್ರೋತ್ಸಾಹಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ ಅಂತ ಅವರಿಗೆ ಹೇಳಿದೆ. ಜೊತೆಗೆ ಇವತ್ತು ಪತ್ರಿಕಾ ದಿನಾಚರಣೆ ಆಗಿರೋ ಕಾರಣ ಇಂಥ ಒಂದು ಔಚಿತ್ಯಪೂರ್ಣ ಕಾರ್ಯಕ್ರಮ ಆಯೋಜಿಸಿರೋದು ನನಗೆ ತುಂಬ ಖುಷಿ ಕೊಟ್ಟಿದೆ. ಯಾಕೆಂದರೆ ಇವತ್ತು ನೀವು ವೇದಿಕೆಯಲ್ಲಿ ಗಮನಿಸ್ಬೋದು, ಎಲ್ಲ ಪ್ರಮುಖ ಮಾಧ್ಯಮದ ಮುಖ್ಯಸ್ಥರು ಇಲ್ಲಿ ವೇದಿಕೆಯಲ್ಲಿ ಇದ್ದಾರೆ. ಮಾಧ್ಯಮ ಅಂದರೆ ನಮ್ಮ ಈಗ ಜಿಲ್ಲೆಯನ್ನು ತೆಗೆದುಕೊಂಡಾಗ ಯಾವುದೇ ಒಂದು ಮಾಧ್ಯಮ ಅದು ಒಂದು ಒಪಿನಿಯನ್ ಮೇಕರು, ಅದೊಂದು ಟ್ರೆಂಡ್ ಸೆಟ್ಟಿಂಗು. ಸೊ ಈ ಮಾಧ್ಯಮದ ಮುಖ್ಯಸ್ಥರು ಏನು ಒಂದು ನಿರ್ಧಾರಗಳನ್ನು ತಮ್ಮ ಪತ್ರಿಕೆಯಲ್ಲಿ ತೆಗೆದುಕೊಳ್ಳುತ್ತಾರೆ, ಬಹುಶಃ ಅದು ಆ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿ ಇರ್ಬೋದು, ಜನರ ಭಾವನೆಗಳನ್ನು ಬದಲಾಯಿಸುವಂಥ ನಿಟ್ಟಿನಲ್ಲಿ ಇರ್ಬೋದು, ಎಲ್ಲ ರೀತಿಯಲ್ಲೂ ಅದು ಇನ್ಫ್ಲುಯೆನ್ಸ್ ಮಾಡುತ್ತೆ. ಸೊ ಹಾಗಾಗಿ ಈ ಥರದ ಒಂದು ಮಾಧ್ಯಮದ ಮುಖ್ಯಸ್ಥರನ್ನು ವೇದಿಕೆಯಲ್ಲಿ ಉಳಿಸಿಕೊಂಡು ಈ ಥರದ ಒಂದು ಬ್ರ್ಯಾಂಡ್ ಮ್ಯಾಂಗ್ಳೂರಿನ ಪರಿಕಲ್ಪನೆಯ ಬಗ್ಗೆ ಚರ್ಚಿಸುವುದು ಬಹುಶಃ ಇದು ಅತ್ಯಂತ ಮಾಧ್ಯಮ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ಹೇಳ್ಬೋದು. ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ನಮ್ಮ ಪತ್ರಕರ್ತ ಸಂಘದವರಿಗೆ ನನ್ನ ಕಡೆಯಿಂದ ನಾನು ಧನ್ಯವಾದವನ್ನು ಹೇಳಲಿಕ್ಕೂ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಮಂಗಳೂರಿಗೆ ಹೊಸಬ, ನಾನು ಸುಮಾರು 15 ವರ್ಷ ಬೆಂಗಳೂರಲ್ಲಿದ್ದವನು. ಸೊ ಬೆಂಗಳೂರಲ್ಲಿದ್ದು ಬೆಂಗಳೂರು ಮತ್ತು ಮಂಗಳೂರಿಗೆ ಏನು ವ್ಯತ್ಯಾಸ ಇದೆ ಅಂತ ಒಬ್ಬ ಪತ್ರಕರ್ತನಾಗಿ ಒಬ್ಬ ಓದುಗನಾಗಿ ನಾನು ಬಹಳ ಒಂದೂವರೆ ದಶಕದಿಂದ ಸೂಕ್ಷ್ಮವಾಗಿ ಗಮನಿಸ್ತಾ ಬಂದೀನಿ. ಮಂಗಳೂರಿಗೆ ನಾವು ಮಂಗಳೂರು ಅಂದಾಗ ಅಥವಾ ನಾನು ಮಂಗಳೂರಿಗೆ ಅಂತ ಹೇಳುವಾಗ ಬೆಂಗಳೂರಿನಲ್ಲಿ ಯಾವ ರೀತಿ ಅದಕ್ಕೂ ಒಂದು ಹೇಳ್ತಾರೆ, ನೀವು ಹೌದು ಒಳ್ಳೆಯ ದಕ್ಷಿಣ ಕನ್ನಡ ಅಂದರೆ ಕಲ್ಚರ್ಡ್ ಒಂದು ಡಿಸ್ಟಿಕ್ಕು, ದಕ್ಷಿಣ ಕನ್ನಡದಲ್ಲಿ ಎಲ್ಲ ಇದೆ, ನಮ್ಮಲ್ಲಿ ಒಳ್ಳೆಯ ಏನು ಪರಿಸರ ಇದೆ, ವೆಸ್ಟರ್ನ್ ಘಾಟ್ಸ್ ಇದೆ, ಸಮುದ್ರ ಇದೆ, ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, ಟೂರಿಸಮ್ ಇದೆ, ಎಲ್ಲವೂ ಇದೆ. ಆದರೆ ಯಾವುದೋ ಒಂದು ಸಣ್ಣ ಪುಟ್ಟ ಸಂದರ್ಭಗಳು ಅಥವಾ ಸನ್ನಿವೇಶಗಳು ನಿರ್ಮಾಣವಾದಾಗ ಅದನ್ನೇ ವೈಭವೀಕರಿಸಿಕೊಂಡು ಅದು ನಾನಾ ರೀತಿಯ ತಿರುವುಗಳನ್ನು ಪಡೆದು ಸಮಾಜದ ಅಥವಾ ನಮ್ಮ ಜಿಲ್ಲೆ ಶಾಂತಿ ಕದಡೋದಕ್ಕೆ ಅದು ಕಾರಣ ಆಗ್ತಾ ಇದೆ. ಸೊ ಇದನ್ನು ಹೋಗ್ಲಾಡಿಸ್ಬೇಕು ಅಂತ. ಸೊ ನನಗೆ ಆ ಥರ ಒಂದು ಅಪರ್ಚುನಿಟಿ ಮಂಗಳೂರಿಗೆ ಬರುವ ಅವಕಾಶ ಸಿಕ್ತು. ಅದು ಒಂದು ಉದಯವಾಣಿ ಪತ್ರಿಕೆಯಲ್ಲಿ ನಾನು ಮಂಗಳೂರಿಗೆ ಇಲ್ಲಿ ಬರುವಾಗ ನನಗೆ ಆ ಥರ ಒಂದು ಅಪರ್ಚುನಿಟಿ ಸಿಕ್ಕಾಗ ನಾನು ಬಂದ ಸಂದರ್ಭದಲ್ಲಿ ಆ ಥರದ ಕೆಲವು ಇನ್ಸಿಡೆಂಟ್ ಕೂಡ ಇಲ್ಲಿ ಆಗಿತ್ತು. ಸೊ ಆವಾಗ ನಾನು ಒಬ್ಬ ಬೆಂಗಳೂರಿನಲ್ಲಿ ಪತ್ರಕರ್ತನಾಗಿದ್ದು ಆ ಒಂದು ಮಂಗಳೂರಿನ ಸನ್ನಿವೇಶಗಳನ್ನು ದೂರದಿಂದ ನೋಡಿದಕ್ಕೂ ಇಲ್ಲಿ ಮಂಗಳೂರಿಗೆ ಬಂದ ಮೇಲೆ ನಾನು ಒಬ್ಬ ಮಾಧ್ಯಮದ ಒಂದು ಪ್ರತಿನಿಧಿಯಾಗಿ ಅಥವಾ ಮಾಧ್ಯಮದಲ್ಲಿ ನಮ್ಮ ಒಂದು ಬ್ಯೂರೋದ ಒಂದು ಡಿಸಿಷನ್ ಮೇಕಿಂಗ್ ಆಗಿ ನಾವು ತೆಗೆದುಕೊಳ್ಳಬೇಕಾದ ನಿರ್ಧಾರಗಳನ್ನು ಹೇಗೆ ತೆಗೆದುಕೊಳ್ಳಬೇಕು, ಅದು ಯಾವ ರೀತಿ ಓದುಗರ ಮೇಲೆ ಪರಿಣಾಮ ಬೀರಬಹುದು, ಪ್ರಭಾವ ಬೀರಬಹುದು ಅಂದುಕೊಂಡಾಗ ನಮ್ಮ ಜವಾಬ್ದಾರಿಯನ್ನು ನಾವು ಮೀರಿ ಹೇಗೆ ವರ್ತಿಸಬೇಕು ಅಥವಾ ಅದನ್ನು ಅದಕ್ಕೆ ಪೂರಕವಾಗಿ ನಾವು ಹೇಗಿರಬೇಕು ಅಂದ್ಕೊಂಡಾಗ ಅದು ಎಷ್ಟು ಕಷ್ಟದ ಕೆಲಸ ಅನ್ನೋದು ನನಗೆ ಆವಾಗ ಮನವರಿಕೆ ಆಯಿತು. ಆದರೆ ಈ ನಮ್ಮಲ್ಲಿ ಬಹುಶಃ ಅದು ಇಲ್ಲಿ ತುಂಬ ಜನ ಹಿರಿಯರಿದ್ದಾರೆ, ನಾನು ತುಂಬ ಅವರ ಪೈಕಿ ತುಂಬ ಕಿರಿಯನಾಗಿದ್ದೀನಿ, ಆದರೂ ನನ್ನ ಅನಿಸಿಕೆ ಇದು. ಯಾಕೆಂದರೆ ನಮ್ಮಲ್ಲಿ ಏನಾಗಿದೆ ಮಾಧ್ಯಮ ಕ್ಷೇತ್ರದೊಳಗೆ ಅಥವಾ ಈ ಒಂದು ಮಾಧ್ಯಮ ಅಥವಾ ಒಂದು ಇಶ್ಯೂಷನ್ನ ಮತ್ತೊಂದು ಇಶ್ಯೂಷನ್ ನಾವು ಸುದ್ದಿಯ ಬರದಲ್ಲಿ ಮಿಸ್ಸಿಂಗ್ ಅಂತ ಹೇಳ್ತೀವಿ. ನಾವು ಸುದ್ದಿಯನ್ನು ಮಿಸ್ ಮಾಡಬಾರ್ದು, ಯಾವುದೇ ಸುದ್ದಿ ಇರ್ಬೋದು ಅದಕ್ಕೆ ಎಷ್ಟು ಮಹತ್ವ ಕೊಡಬೇಕು, ಆ ಸುದ್ದಿ ಎಷ್ಟು ಮಹತ್ವವಾಗಿ ಒಂದು ಪತ್ರಿಕೆಯಲ್ಲಿ ಬರುತ್ತೆ ಅಥವಾ ಇನ್ನೊಂದು ಪತ್ರಿಕೆಯಲ್ಲಿ ಅದು ಎಷ್ಟು ನಗಣ್ಯವಾಗಿರುತ್ತೆ, ಹೇಗೆ ಬರುತ್ತೆ ಎನ್ನುವಂಥದ್ದು. ಹಾಗಾಗಿ ಮಾಧ್ಯಮಕ್ಕೆ ಒಂದು ಯಾವುದೇ ಒಂದು ಇವೆಂಟು ಅಥವಾ ಒಂದು ಇನ್ಸಿಡೆಂಟ್ ಆದಾಗ ಅದನ್ನು ದೊಡ್ಡದು ಮಾಡುವಂಥ ಅವಕಾಶ ಇರುತ್ತೆ, ಅದನ್ನು ತುಂಬ ನೆಗ್ಲಿಜೆನ್ಸ್ ಮಾಡುವಂಥ ಎರಡೂ ಅವಕಾಶಗಳು ಇರುತ್ತೆ. ಹಾಗಾಗಿ ನಮಗೇನಾಗುತ್ತೆ ಒಂದೊಂದ್ಸಲ ನಾವು ಸುದ್ದಿ ಮಿಸ್ ಆಗಬಾರ್ದು ಅಥವಾ ಸುದ್ದಿ ಮಿಸ್ ಆಗುವಂಗತ್ತೆ ಅಥವಾ ಇನ್ನೊಂದು ಪತ್ರಿಕೆಯಲ್ಲಿ ಅದನ್ನು ಕವರ್ ಮಾಡ್ತೇವೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ಕವರ್ ಮಾಡ್ತೀವಿ. ಸೊ ಅವಾಗ ಇಂಥ ಘಟನೆಗಳಾದಾಗ ನಾವು ಅದನ್ನು ಎಷ್ಟರ ಮಟ್ಟಿಗೆ ನಾವು ಅದಕ್ಕೆ ಕವರೇಜ್ ಕೊಡಬೇಕು ಎನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಅದು ಮರುದಿವಸ ನಮ್ಮಲ್ಲಿ ಕಮ್ಮಿ ಬಂತು, ದೊಡ್ಡದು ಬಂತು, ದೊಡ್ಡದು ಕೊಟ್ಟಾಗಲೂ ಓದುಗರು ಕೇಳ್ತಾರೆ, ಕಮ್ಮಿ ಕೊಟ್ಟಾಗಲೂ ಕೇಳ್ತಾರೆ. ಸೊ ಇಂಥ ಚಾಲೆಂಜಸ್ ಕೂಡ ನಮ್ಮ ಪತ್ರಕರ್ತರಾದ ನಮಗೆ ಇದೆ. ಸೊ ಇದನ್ನೆಲ್ಲ ಮೀರಿ ನಿಲ್ಲುವಂಥದ್ದು ಬಹುಶಃ ಆ ನಿಟ್ಟಿನಲ್ಲಿ ನಾವು ಕರಾವಳಿ ಅದರಲ್ಲೂ ನಮ್ಮ ಜಿಲ್ಲೆಯ ಮಾಧ್ಯಮದ ಎಲ್ಲ ಮುಖ್ಯಸ್ಥರು ಕೈ ಜೋಡಿಸಿದರೆ ಮಾತ್ರ
ಈ ಬ್ರ್ಯಾಂಡ್ ಪರಿಕಲ್ಪನೆ ಏನಿದೆ ಅದನ್ನ ಸಾರ್ಥಕಗೊಳಿಸಲಿಕ್ಕೆ ಸಾಧ್ಯ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಒಂದು ಮಾಧ್ಯಮ ಅಥವಾ ಒಬ್ಬ ಮಾಧ್ಯಮದ ಪ್ರತಿನಿಧಿ ಅಥವಾ ಒಂದು ಸಂಸ್ಥೆ ಅದನ್ನು ಮಾಡಿದ್ರೆ ಖಂಡಿತ ಅದು ಯಶಸ್ವಿಯನ್ನು ಕೊಡಬಹುದು. ಆದರೆ ಎಲ್ಲ ಮಾಧ್ಯಮದಲ್ಲೂ ಎಲ್ಲ ಮಾಧ್ಯಮರು ಅದಕ್ಕೆ ಕೈ ಜೋಡಿಸಿದಾಗ ಬಹುಶಃ ಇಡೀ ನಮ್ಮ ದಕ್ಷಿಣ ಕನ್ನಡದಲ್ಲಿ ಬರೋದು ಅಥವಾ ಕರಾವಳಿ ಭಾಗದಲ್ಲಿ ಒಂದು ಉತ್ತಮವಾದ ಬೆಳವಣಿಗೆಯನ್ನು ನಮಗೆ ಕಾಣಲಿಕ್ಕೆ ಸಾಧ್ಯವಿದೆ. ಯಾಕೆಂದರೆ ನಾನು ಮೊದಲೇ ಹೇಳಿದಂಗೆ ಮಂಗಳೂರು ಬೆಂಗಳೂರು ನೋಡಿದಾಗ ಅಲ್ಲಿ ಸ್ವಾಮೀಜಿಯವರಿದ್ದಾರೆ. ಲಾಸ್ಟು ಟೈಮ್ ನಮ್ಮ ಕಚೇರಿಗೆ ಬಂದರು, ಸುಮಾರು ಒಂದು ಗಂಟೆ ಅವರು ನನ್ನ ಜೊತೆ ಮಾತಾಡಿದರು. ನಾನು ಅವರ ಈ ಮಂಗಳೂರಿನ ಸ್ವಚ್ಛತೆ ಬಗ್ಗೆ ನಿಜಕ್ಕೂ ಅದು ತುಂಬ ಅಪ್ರಿಷಿಯೇಬಲ್. ಯಾಕೆಂದರೆ ಬೆಂಗಳೂರಲ್ಲಿ ಇದ್ದವರಿಗೆ ಗೊತ್ತಾಗುತ್ತೆ ಬೆಂಗಳೂರಿನ ರಸ್ತೆಗಳು ಹೇಗಿದೆ, ಅಲ್ಲಿ ಕಸವನ್ನು ಯಾವ ರೀತಿ ಡಂಪ್ ಮಾಡ್ತಾರೆ, ರಸ್ತೆ ಬದಿಯಲ್ಲಿ ಮೂಗು ಮುಚ್ಚಿಕೊಂಡು ಹೋಗಬೇಕಾಗುತ್ತೋ. ಹಾಗೆಲ್ಲ ಹೋಲಿಸಿದಾಗ ಮಂಗಳೂರು ಎಷ್ಟು ಸುಂದರವಾಗಿದೆ, ಮಂಗಳೂರು ಎಷ್ಟು ಸ್ವಚ್ಛವಾಗಿದೆ. ಮಂಗಳೂರಲ್ಲಿ ಇಲ್ಲದ ಯಾವುದೂ ಇಲ್ಲ. ನಾವು ಎಜುಕೇಷನ್ ಇರ್ಬೋದು, ಟೂರಿಸಮ್ ಇರ್ಬೋದು, ಮೆಡಿಕಲ್ ಕ್ಷೇತ್ರ ಇರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ಮುಂದೆ ಇದ್ದೀವಿ. ಇವತ್ತು ಮಂಗಳೂರಿನ ಜನ ಎಲ್ಲೆಲ್ಲೋ ಇದ್ದಾರೆ. ನಿನ್ನೆ ಯಾವುದೋ ಇಂಗ್ಲೆಂಡ್ ಮ್ಯಾಚಲ್ಲಿ ಇಂಗ್ಲೆಂಡ್ ಜೊತೆ ಭಾರತ ಮ್ಯಾಚ್ ಆಡಬೇಕಾದ್ರೆ ಮಂಗಳೂರಿನಲ್ಲಿ ರಾಹುಲ್ ಎಡ್ಡಗೋಪುಡಿ ಅಂತೇಳಿ ತುಳುವಲ್ಲಿ ಮಾತಾಡ್ತಾರೆ. ಬಹುಶಃ ಎಲ್ಲೋದ್ರೂ ಕೂಡ ನಮ್ಮ ಮಂಗಳೂರು ಜನ ಇದ್ದಾರೆ, ಅದು ನಮಗೆ ಹೆಮ್ಮೆ. ಸೊ ಹಾಗಿರುವಾಗ ಈ ಬ್ರ್ಯಾಂಡ್ ಪರಿಕಲ್ಪನೆ ಏನು ಒಂದು ನಮ್ಮ ಮಾಧ್ಯಮ ಮಿತ್ರರು ಸೇರಿಕೊಂಡಿದ್ದಾರೆ ಅದನ್ನು ಒಂದು ಹಂತದವರೆಗೆ ತಲುಪಿಸಬೇಕು, ಅದು ನಿಜವಾಗಿ ಸಾರ್ಥಕ ಆಗಬೇಕು, ಅದರ ರಿಸಲ್ಟ್ ನಮ್ಗೆ ಬರಬೇಕು. ಬಹುಶಃ ಕಳೆದ ಒಂದೂವರೆ ವರ್ಷದಿಂದ ಅದು ಒಂದು ಹಂತದಲ್ಲಿ ಆ ಬ್ರ್ಯಾಂಡ್ ಪರಿಕಲ್ಪನೆ ಮಂಗಳೂರಿನ ಏನಿದೆ ಅದು ಎಲ್ಲ ಮಾಧ್ಯಮದವರು ಅದನ್ನು ಪಾಲಿಸ್ತಾ ಇದ್ದಾರೆ, ಅದು ಇಂಪ್ಲಿಮೆಂಟ್ ಆಗ್ತಾ ಇದೆ ಅಂತ ನನಗೆ ಖುಷಿ ಕೊಡುತ್ತೆ. ಯಾಕೆಂದರೆ ನಾವು ಒಂದು ಉದಯಾನಿ ಪತ್ರಿಕೆಯಾಗಿ ಈಗ ಏನು ಈ ಪತ್ರಕರ್ತರ ಅಥವಾ ಇವರು ಬ್ರ್ಯಾಂಡ್ ಮಂಗಳೂರು ಅಂತ ಏನು ಹೇಳಿ ಅಥವಾ ಒಂದು ಪರಿಕಲ್ಪನೆ ಇಟ್ಟೆ, ಅದೇ ಒಂದು ಪರಿಕಲ್ಪನೆಯಲ್ಲಿ ನಾವು ಕೂಡ ಉದಯವಾಣಿಯಲ್ಲಿ ಸುದ್ದಿಯನ್ನು ತೆಗೆದುಕೊಳ್ಳುವಾಗ ಅದೇ ಪರಿಕಲ್ಪನೆಯನ್ನು ನಾವು ಕೂಡ ಅಳವಡಿಸಿಕೊಂಡು ಹೋಗ್ತಾ ಇದ್ವಿ. ಯಾವ ಸುದ್ದಿಗೆ ಎಷ್ಟು ಮಹತ್ವ ಕೊಡಬೇಕು, ಯಾವುದು ಸುದ್ದಿಗಳನ್ನು ಹೇಗೆ ಅದನ್ನು ಪ್ರಮೋಷನ್ ಮಾಡಬೇಕು ಅಂತ. ಯಾಕೆಂದರೆ ನಾನು ಗಮನಿಸಿದ ಹಾಗೆ ಇವತ್ತಿನ ಮಾಧ್ಯಮ ಕ್ಷೇತ್ರ ತುಂಬ ಬದಲಾಗಿದೆ. ಜನಕ್ಕೆ ಮಾಹಿತಿಗಾಗಿ ಮಾಧ್ಯಮ ಬೇಕಾಗಿಲ್ಲ, ಸೋಷಿಯಲ್ ಮೀಡಿಯಾ ಇದೆ ಮತ್ತು ವಾಟ್ಸಪ್ಗಳು ಅಥವಾ ಬೇರೆ ಬೇರೆ ರೀತಿಯ ಇನ್ಫಾರ್ಮೇಶನ್ ಕೊಡುವಂಥ ಮಾಧ್ಯಮ ಇವತ್ತು ಇದೆ. ಆದರೆ ನಾವು ಜವಾಬ್ದಾರಿಯುತ ಮಾಧ್ಯಮವಾಗಿ ಜನರಿಗೆ ನಮಗೆ ಓದುಗರಿಗೆ ನಾವು ಏನು ಕೊಡಬೇಕು ಅಂದರೆ ಜನ ಇವಾಗ ಪ್ರೋಆಕ್ಟಿವ್ ಆಗಬೇಕಾಗಿದೆ. ಅವರಿಗೆ ತಮ್ಮ ಸಮಸ್ಯೆಗಳಿರ್ಬೋದು ಅಥವಾ ಅವರಿಗೆ ಬೇಕಾದ್ದು ಅಥವಾ ಅವರ ಏನೋ ತಮ್ಮ ಮನೆಯಲ್ಲಿ ನೀರು ಬರಲಿಲ್ಲ ಅಂದರೆ ಅವರಿಗೆ ಸಮಸ್ಯೆ, ಅಥವಾ ತಮ್ಮ ಮನೆ ಮುಂದೆ ಕಸ ಬಿಸಾಕಿದ್ರೆ ಅವರಿಗೆ ಸಮಸ್ಯೆ. ಆ ನಿಟ್ಟಿನಲ್ಲಿ ನಾವು ಮಾಧ್ಯಮಗಳು ಕೆಲಸ ಮಾಡಬೇಕಾಗಿದೆ. ಸೊ ಜನರನ್ನು ಈ ರೀತಿಯಲ್ಲಿ ನಾವು ಅವರನ್ನು ಏನು ಒಂದು ಪ್ರೋಆಕ್ಟಿವ್ ಆಗಿ ಮಾಡುವಂಥ ಪ್ರಯತ್ನವನ್ನು ನಾವು ಮಾಧ್ಯಮ ಮಾಡಬೇಕು ಅಂತ ಇದು ನನ್ನ ಭಾವನೆ. ಯಾಕಂದರೆ ಈಗ ಟೂರಿಸಮ್ ಇರ್ಬೋದು, ಟೂರಿಸಮಲ್ಲಿ ನಮಗೆ ಇಲ್ಲಿ ಮಂಗಳೂರಲ್ಲಿ ಒಂದು ಕಚೇರಿ ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ, ಅಲ್ಲಿ ಒಬ್ಬ ಸರಿಯಾದ ಸ್ಟಾಫ್ ಇಲ್ಲ. ಹಾಗಿರುವಾಗ ನಾವು ಟೂರಿಸಂ ಸರಿಯಾಗಿಲ್ಲ ಅಂತ 10 ವರ್ಷನ ನಮ್ಮಲ್ಲಿ ಬರೀತಾನೆ ಇದ್ದೀವಿ ಅಥವಾ ನಾವು ಬರೀತಾನೆ ಇರ್ಬೋದು. ಸೊ ಹೀಗೆ ಪ್ರತಿಯೊಂದು ಸಮಸ್ಯೆ ಬಗ್ಗೆ ಕೂಡ ನಾವು ಸಮಸ್ಯೆಗಳನ್ನು ಬರೀತಾ ಹೋದರೆ ಅಥವಾ ಇಲ್ಲಿನ ನೀರಿನ ಸಮಸ್ಯೆ ಇರ್ಬೋದು ಅಥವಾ ಬೇರೆ ಬೇರೆ ಸಮಸ್ಯೆಗಳಿದೆ, ಆದರೆ ಆ ಸಮಸ್ಯೆಗಳನ್ನು ನಾವು ಅಡ್ರೆಸ್ ಮಾಡ್ತಾ ಸಮಸ್ಯೆ ಬಗ್ಗೆ ನಾವು ಬ್ಲೇಮ್ ಗೇಮ್ ಮಾಡ್ತಾ ಹೋದರೆ ಅದಕ್ಕೆ ಸೊಲ್ಯೂಷನ್ ಖಂಡಿತ ಇರೋದಿಲ್ಲ. ಅದಕ್ಕೆ ಅದರ ಜೊತೆಗೆ ಸಮಸ್ಯೆಯನ್ನು ಹೇಳುವ ಜೊತೆಗೆ ಅದಕ್ಕೆ ಪರ್ಯಾಯ ಏನು ಆಲ್ಟರ್ನೇಟಿವ್ ವ್ಯವಸ್ಥೆ ಇದೆ ಅದನ್ನು ಕೂಡ ನಾವು ಮಾಧ್ಯಮದಲ್ಲಿ ತೋರಿಸಿದಾಗ ಅಥವಾ ಮಾಧ್ಯಮ ಅದನ್ನು ಬಿತ್ತರಿಸಿದಾಗ ಅದು ಜನರಿಗೆ ಅದರ ಬಗ್ಗೆ ಅರಿವು ಮೂಡುತ್ತೆ, ಅವರಲ್ಲಿ ಜಾಗೃತಿ ಮೂಡುತ್ತೆ. ಸೊ ಆ ದಿಕ್ಕಿನಲ್ಲಿ ಜನ ಕೂಡ ಆ್ಯಕ್ಟಿವ್ ಆಗ್ತಾರೆ. ಸೊ ಇದು ಬಹುಶಃ ಮಾಧ್ಯಮ ಪ್ರತಿನಿಧಿಯಾಗಿ ಏನು ಬ್ರ್ಯಾಂಡು ಮಂಗಳೂರು ಪರಿಕಲ್ಪನೆಯನ್ನು ನಾವು ಹೇಗೆ ಇನ್ನಷ್ಟು ಎಫೆಕ್ಟಿವ್ ಆಗಿ ನಾವು ಮಾಡುವ ಮೂಲಕ ದಕ್ಷಿಣ ಕನ್ನಡ ಹೀಗೆ ಏನೋ ಒಂದು ಹೆಸರುವಾಸಿಯಾಗಿದೆ ಅದು ಆ ಜಿಲ್ಲೆಯನ್ನು ನಾವು ಮತ್ತಷ್ಟು ಎತ್ತರಕ್ಕೆ ಬೆಳೆಸುವಂಥ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ಅದು ಸಾಕಾರಗೊಳ್ಳಲಿಕ್ಕೆ ಸಾಧ್ಯ ಅಂತ ಹೇಳುತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.